ಗ್ರಾಮ ರಾಜ್ಯದ ಮೂಲಕ ರಾಮರಾಜ್ಯವನ್ನು ನಿರ್ಮಾಣ ಮಾಡುವ ಸಂಕಲ್ಪವನ್ನು ಬಿಜೆಪಿ ಹೊಂದಿದೆ. ಈ ಮೂಲಕ ಮಹಾತ್ಮ ಗಾಂಧೀಜಿಯವರ ಕನಸನ್ನು ನನಸು ಮಾಡುತ್ತೇವೆ, ಗ್ರಾಮೀಣ ಭಾಗದ ಅಭಿವೃದ್ಧಿ ಮಾಡುತ್ತೇವೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಭರವಸೆ ನೀಡಿದರು. ಮೈಸೂರಿನಲ್ಲಿ ಇಂದು ಜನಸೇವಕ ಸಮಾವೇಶಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುಖ್ಯಮಂತ್ರಿಗಳು ಪಕ್ಷದ ಬಲವರ್ಧನೆಗೆ ರಾಜ್ಯಾಧ್ಯಕ್ಷರಾದ ಕಟೀಲ್ ಅವರು ಸಾಕಷ್ಟು ಶ್ರಮವಹಿಸಿದ್ದಾರೆ. ಇನ್ನು ಕಾರ್ಯಕರ್ತರು ಸಹ ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವ ಬಗ್ಗೆ ಪ್ರಯತ್ನವನ್ನ ಹಾಕಬೇಕು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ 140-150 ಕ್ಷೇತ್ರಗಳಲ್ಲಿ ನಿಶ್ಚಿತವಾಗಿ ಗೆಲ್ಲಲಿದ್ದೇವೆ. ಇದಕ್ಕಾಗಿ ಕಾರ್ಯಕರ್ತರು ಶ್ರಮವಹಿಸಬೇಕು ಎಂದು ತಿಳಿಸಿದರು. ಈ ಜನಸೇವಕ ಸಮಾವೇಶ ಇದೊಂದು ಅಪರೂಪದ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಕಡೆ 3 ದಿವಸ ರೂಪಿಸಿ ಇವತ್ತು ಪ್ರಾರಂಭದಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿ ಆಶೀರ್ವಾದವನ್ನು ಪಡೆದು ಗ್ರಾಮ ರಾಜ್ಯದ ಮೂಲಕ ರಾಮರಾಜ್ಯದ ಒಂದು ಸ್ಥಾಪನೆ ಅದು ಮಹಾತ್ಮ ಗಾಂಧೀಜಿಯವರ ಕನಸು ಅದನ್ನು ನನಸು ಮಾಡುವಂತ ಸಂಕಲ್ಪ ನಮ್ಮದು. ಭಾರತ ಹಳ್ಳಿಗಳ ನಾಡು, ಹಳ್ಳಿಗಳ ಉದ್ಧಾರ ಆದಾಗ ಮಾತ್ರ ದೇಶ ಪ್ರಗತಿ ಆಗಕ್ಕೆ ಸಾಧ್ಯ ಇದೆ. ಜನಾದೇಶ ಸಮಾವೇಶ ಅದು ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ದಿಕ್ಸೂಚಿ ಆಗಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಇದೆ. ಬಂದುಗಳೇ, ನಾನು ಬಾಡವತ್ತು ಮಾತಾಡಲ್ಲ, ಎಲ್ಲರ ಪರಿಶ್ರಮದಿಂದ ನೀವು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದಿದ್ದೀರ. ನಿನ್ನೆ ನಾನು ರಾಷ್ಟ್ರೀಯ ಅಧ್ಯಕ್ಷ ಮಾನ್ಯ ನಡ್ಡಾಜಿ ಜೊತೆ, ಅಮಿತ್ ಶಾ ಜೊತೆ ಮಾತಾಡೋ ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರ ಪರಿಶ್ರಮದಿಂದ ಯಾವ ರೀತಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ಗ್ರಾಮ ಮಟ್ಟದಲ್ಲಿ ಒಂದು ಶಕ್ತಿ ಬುನಾದಿಯನ್ನು ಹಾಕಕ್ಕೆ ಕಾರಣ ಆಗಿದೆ ಅನ್ನೋ ವಿವರವನ್ನು ಅವರಿಗೆ ಕೊಟ್ಟಾಗ ಬಹಳ ಸಂತೋಷಪಟ್ಟರು. ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಕರ್ನಾಟಕದಲ್ಲಿ ಬೆಳೀತಾ ಇದೆ, ಬೇರೆ ರಾಜ್ಯಗಳಿಗೆ ಮಾರ್ಗ ದರ್ಶನವನ್ನು ನೀಡೋ ರೀತಿಯಲ್ಲಿ ಬೆಳೀತಾ ಇದೆ ಅಂತೇಳಿ ಸಂತೋಷಪಟ್ಟು ನನ್ನನ್ನು ಕಳಿಸ್ಕೊಟ್ರು. ರಾತ್ರಿ 12 ಗಂಟೆಗೆ ನಾನು ಡೆಲ್ಲಿಯಿಂದ ಬೆಂಗಳೂರಿಗೆ ಬಂದು ತಲುಪಿದೆ. ಬಂದುಗಳೇ, ನೀ ಕುಂತಿರೋಂಥ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರಲ್ಲಿ ಹೆಣ್ಣು ಮಕ್ಕಳು ಯಾರಿದ್ದೀರಾ? ನಿಮ್ಮ ಮನೆಯಲ್ಲೇ ನಿಮ್ಮ ತಂದೆ ತಾಯಿ ಅತ್ತೆ ಸೊಸೆ ಅಂದ್ರೇ ನಿಮ್ಮನ್ನು ಗೌರವದಿಂದ ಕಾಣ್ತಾ ಇರಲಿಲ್ಲ. ಇವತ್ತು ನೀವು ನಿಮ್ಮ ಮನೆಯ ಒಂದು ಜವಾಬ್ದಾರಿ ಜೊತೆಗೆ ಹಳ್ಳಿಯ ಜವಾಬ್ದಾರಿಯನ್ನು ಹೊರುವಂಥ ದೊಡ್ಡ ಜವಾಬ್ದಾರಿ ಇವತ್ತು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲ್ಲೋದ್ರ ಮೂಲಕ ನಿಮಗೆ ಅವಕಾಶ ಸಿಕ್ಕಿದೆ. ನಮಗೆ ಯಾಕೆ ಆದರ್ಶ ನರೇಂದ್ರ ಮೋದಿಜಿಯವರು? ಇಲ್ಲಿರುವಂಥ ನಮ್ಮ ಕಾರ್ಯಕರ್ತರಿಗೆ ವೇದಿಕೆ ಮೇಲೆ ಮುಖಂಡರು ನಾನು ಕೇಳ್ತೇನೆ, ಕಳೆದ ಇಷ್ಟು ವರ್ಷ ಪ್ರಧಾನಿ ಆಗಿರುವಂಥ ಆಡಳಿತದ ಅವಧಿಯಲ್ಲಿ ದೇಶ ವಿದೇಶಗಳನ್ನು ಸುತ್ತಕೊಂಡು ಬಂದರೂ ಸಹ ಯಾವುದಾದ್ರೂ ಒಂದು ದಿವಸ ವಿಶ್ರಾಂತಿ ಪಡೆದದ್ದನ್ನು ನೀವು ಕೇಳಿದ್ದೀರಾ, ನೋಡಿದ್ದೀರಾ? ದೇಶದ ಪ್ರಧಾನಿನೇ ಒಂದು ದಿನ ವಿಶ್ರಾಂತಿ ಪಡೆದೇನೆ, ಪ್ರಪಂಚದ ಒಂದು ಅಗ್ರಗಣ್ಯ ನಾಯಕರು ಅನ್ನಿಸ್ಕೊಳ್ಳುವಂಥ ದೊಡ್ಡ ಒಂದು ಮಹತ್ವದ ಸ್ಥಾನವನ್ನು ಪಡೆದಿರಬೇಕಾದ್ರೆ ನಮಗೆ ಆದರ್ಶ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು. ನಮಗೆ ಆದರ್ಶ ಹಗಲು ರಾತ್ರಿ ರಾಜ್ಯದ ಉದ್ದಗಳಿಗೆ ಸುತ್ತಿ ಪಕ್ಷವನ್ನು ಬಲಪಡಿಸಕ್ಕೆ ಕೆಲಸ ಮಾಡ್ತಿರುವಂತ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು. ಇದನ್ನ ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಿದಾಗ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಯಾವಾಗ ನೀವು ಗ್ರಾಮ ಪಂಚಾಯಿತಿ ಸದಸ್ಯರಾದಕ್ಕೆ ಸಾರ್ಥಕ ಆಗುತ್ತೆ ಅಂತ ಹೇಳಿದ್ರೆ ನಾಳೆ ಬರುವಂತ ಪಕ್ಷದ ಚಿಹ್ನೆ ಹೆಸರಿನಲ್ಲಿ ಇನ್ನು ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಬಹುಮತವನ್ನು ಪಡೆದು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರಾಗುವಂತೆ ನೋಡಿಕೊಂಡಾಗ ಮಾತ್ರ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದಕ್ಕೆ ಸಾರ್ಥಕ ಆಗುತ್ತೆ. ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ.
ನಾನು ಈ ಗುರಿ ಮುಟ್ಟಲೇಬೇಕು ಅನ್ನೋ ಸಂಕಲ್ಪ ಮುಖ್ಯ. ನಾನು ಎಲ್ಲ ಕಡೆ ಮತ್ತೆ ಮತ್ತೆ ಹೇಳ್ತೇನೆ, ಸಾಧನೆ ಮಾತನಾಡಬೇಕು, ಮಾತನಾಡೋದೇ ಸಾಧನೆ ಆಗಬಾರ್ದು ಅಂತ ನಾನೊಬ್ಬ ಪುರಸಭಾ ಸದಸ್ಯನಾಗಿ ನನ್ನ ಜೀವನವನ್ನು ಪ್ರಾರಂಭ ಮಾಡಿದೆ. ಶಿಕಾರಿಪುರದಲ್ಲಿ ಕನಸು ಮನಸ್ಸಲ್ಲಿ ಯಾರು ಅನ್ಕೊಂಡಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು ಅಂತ. ಅದೆಷ್ಟು ಹೋರಾಟಗಳಾಗಿರ್ಬೋದು, ರಾಜ್ಯದ ಉದ್ದಗಲಕ್ಕೆ ಹುಚ್ಚರಂತ ಅಲ್ದಿದ್ದೇನೆ, ಗ್ರಾಮ ಗ್ರಾಮಗಳಿಗೆ ಅಲ್ದಿದ್ದೇನೆ, ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದ್ದೇನೆ. ಇದು ನಗರ ಪ್ರದೇಶದ ಪಕ್ಷ ಅನ್ನುವಂತ ಒಂದು ವಾತಾವರಣ ಇದ್ದದನ್ನ, ಇದು ಗ್ರಾಮೀಣ ಪ್ರದೇಶದಿಂದ ರೈತರ ಪಕ್ಷ ಅನ್ನೋದನ್ನು ಮಾಡೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇವೆ. ಈ ರೀತಿ ಜನ ನಮ್ಮ ಕಡೆ ನೋಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ಪಕ್ಷಗಳು ಟೀಕೆ ಮಾಡೋದಿಲ್ಲ, ಎಲ್ಲಿದೆ ಕಾಂಗ್ರೆಸ್ ಪಕ್ಷ, ಯಾತಕ್ಕಾಗಿ ಅವ್ರು ನೆನಪು ಮಾಡ್ಕೊಂತೀರ? ಕೇಂದ್ರದಲ್ಲಿ ಅವ್ರ ನಾಯಕತ್ವ ಇದೆಯಾ, ರಾಜ್ಯದಲ್ಲಿ ಅವ್ರ ನಾಯಕತ್ವ ಇದೆಯಾ? ಗೋಮಾಂಸ ತಿನ್ನೋದೇ ಒಂದು ದೊಡ್ಡ ಸಾಧನೆ ಅಂತ ಹೇಳುವಂತ ನಿಮ್ಮ ಮೈಸೂರಿನ ಮುಖಂಡ, ನನ್ಗನ್ಸುತ್ತೆ ಇಂಥವ್ರ ಬಗ್ಗೆ ಮಾತನಾಡೋದು ನಮಗೆ ಶೋಭೆ ತರುವಂತಹದ್ದಲ್ಲ. ಅದಕ್ಕಾಗಿ ನಾನು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಅನೇಕ ರೀತಿಯ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇರ್ತಾರೆ, ಬೇಕು ಅಂತ ಕೆಡಕ್ತಾರೆ, ನಾವೇನು ಉತ್ತರ ಕೊಡ್ತೇವೆ ಅಂತ ಮಾಧ್ಯಮದವರು ಕಾಯ್ತಾ ಇರ್ತಾರೆ. ನಾವು ಮಾಧ್ಯಮಕ್ಕೆ ಉತ್ತರ ಕೊಡಬೇಕಾಗಿಲ್ಲ, ನಮಗೆ ನಾವು ಉತ್ತರವನ್ನು ಕೊಡಬೇಕಾಗಿದೆ. ನಮ್ಮ ಜವಾಬ್ದಾರಿಯನ್ನು ಸರ್ವ ರೀತಿ ನಿರ್ವಹಿಸಿ, ನಮಗೆ ಕೊಟ್ಟಿರುವಂತಹ ಜವಾಬ್ದಾರಿ ನಿರ್ವಹಿಸಿ, ಗ್ರಾಮ ಪಂಚಾಯತಿ ಸದಸ್ಯ ಅಂದ್ರೆ ಹೇಗಿರಬೇಕು ಅಂದ್ರೆ ಹೀಗಿರಬೇಕು ಅಂತ ಜನ ಮೆಚ್ಚುವ ರೀತಿ ನೀನು ಕೆಲಸ ಮಾಡಿದಾಗ, ಜನ ಆಶೀರ್ವಾದ ಮಾಡಿ ನಿಮ್ಮನ್ನು ಗ್ರಾಮ ಪಂಚಾಯತಿ ಸದಸ್ಯರು ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ನಿಮ್ಮೆಲ್ಲರ ಪ್ರಯತ್ನದಿಂದ ನಾಳೆ ಬರುವಂತಹ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿಯಲ್ಲಿ ಶ್ರಮ ಹಾಕಿ ಕೆಲಸ ಮಾಡಿ ನಮ್ಮನ್ನ ಕೆಲಸದ್ರ ಮೂಲಕ ನಾಳೆ ಬರುವಂತಹ ವಿಧಾನಸಭಾ ಚುನಾವಣೆ, ಇನ್ನು 2.5 ವರ್ಷದ ನಂತರ ಬರುವಂತಹ ಚುನಾವಣೆಯಲ್ಲಿ 140-150 ಸೀಟ್ ಗೆಲ್ತೇವೆ ಅಂತೇಳಿ ನಾವು ಭರವಸೆಯನ್ನು ಕೊಟ್ಟು ಕೇಂದ್ರದ ನಾಯಕರು. ಜನಸೇವಕ ಸಮಾವೇಶದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರು ಮಾತನಾಡಿ, ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇದೆ, ಸೋಮಶೇಖರ್ ಸೇರಿದಂತೆ ಹಲವರು ಬಿಜೆಪಿಗೆ ಬಂದ ಪರಿಣಾಮ ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ ಇದೆ, ಸ್ಥಳೀಯವಾಗಿಯೂ ಬಿಜೆಪಿ ಸರ್ಕಾರ ಇರಬೇಕು ಅಂತ ಜನ ಬಯಸಿದ್ದಾರೆ. 35,000 ಗ್ರಾಮ ಪಂಚಾಯಿತಿ ಸದಸ್ಯರು ಗೆದ್ದಿದ್ದಾರೆ. ಕೇಂದ್ರ ಸರ್ಕಾರ ನೇರವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ನೀಡುತ್ತೆ. ಮೋದಿಯವರು 2024 ಹೊತ್ತಿಗೆ ನಲ್ ಸೆ ಜಲ್ ಯೋಜನೆಯಡಿ ಪ್ರತಿ ಮನೆಗೂ ನಲ್ಲಿ ನೀರು ಸರಬರಾಜು ಮಾಡುವ ಯೋಜನೆ ರೂಪಿಸಲಾಗಿದೆ. ಹಿಂದಿನ ಯಾವ ಪ್ರಧಾನಿಯೂ ಇಂತಹ ಯೋಜನೆ ರೂಪಿಸಲಿಲ್ಲ ಎಂದು ಹೇಳಿದರು. ಹತ್ತು ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ನಮ್ಮ ಮಾಧ್ಯಮಗಳಲ್ಲಿ ಒಂದು ಏನು ಕೊರವೆ ಕೇಳಿಸ್ತಾ ಇತ್ತು ಅಂತಂದ್ರೆ, ಕೇಂದ್ರದಲ್ಲಿ ಒಂದು ಸರ್ಕಾರ, ರಾಜ್ಯದಲ್ಲಿ ಒಂದು ಸರ್ಕಾರ ಅಂತ ಯಾವಾಗಲೂ ದೂರದು, ಹಾಗಾಗಿ ಅಭಿವೃದ್ಧಿಗಳು ಚೆನ್ನಾಗಿ ನಡೆಯಲ್ಲ ಅಂತ ಒಂದು ಭಾವನೆ ಇತ್ತು. ಆದ್ರೆ ಇವತ್ತು ನಮ್ಮ ಕರ್ನಾಟಕದ ಜನ 2019 ಕೇಂದ್ರಕ್ಕೆ ಮೋದಿನೇ ಬೇಕು ಅಂತ ಹೇಳಿ 25 ಸಂಸದರನ್ನ ಕೆಲಸ ಕಳಿಸ್ಕೊಟ್ರು. ಇವತ್ತು ಕೇಂದ್ರದಲ್ಲೂ ನಮ್ದೇ ಸರ್ಕಾರ 25 ಜನನ ಕೆಲಸ ಕಳಿಸ್ಕೊಟ್ಬಿಟ್ಲೆ, ಇದು ಭಾರತೀಯ ಜನತಾ ಪಕ್ಷದೇ ರಾಜ್ಯ ಸರ್ಕಾರ ಬರಬೇಕು ಅಂತ ಹೇಳಿ ಇವತ್ತು ಸೋಮಶೇಖರ್ ಸಾಹೇಬ್ರಂತವರು ಬಂದು ಕೈ ಜೋಡಿಸಿದ್ರಿಂದಾಗಿ ಇವತ್ತು ನಮ್ಮ ಯಡಿಯೂರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ರಾಜ್ಯದಲ್ಲೂ ನಮ್ದೇ ಸರ್ಕಾರ. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ನೇರವಾಗಿ ಗ್ರಾಮ ಪಂಚಾಯತಿಗೆ ಅನುದಾನವನ್ನು ಕೊಡುತ್ತೆ, ಅದನ್ನ ಮನೆ ಮನೆಗೆ ಹೋಗಿ ತಲುಪಿಸುವಂತವರು, ಇದು ಮೋದಿ ಸರ್ಕಾರ ಕೊಡುವಂತದ್ದು ಕಾರ್ಯಕ್ರಮ ಅಂತ ಹೇಳುವಂತದಕ್ಕೂ ಕೂಡ ಜನ ಬೇಕು, ಬಿಜೆಪಿಯ ಕಾರ್ಯಕರ್ತರು ಇರಬೇಕು ಅಂತ ಹೇಳಿ ಇಡೀ ರಾಜ್ಯಾದ್ಯಂತ 45,000 ಜನ ಗ್ರಾಮ ಪಂಚಾಯತಿ ಸದಸ್ಯರನ್ನ ಗೆಲ್ಲಿಸಿ ಸುಮಾರು 3,300 ಗ್ರಾಮ ಪಂಚಾಯತಿಗಳನ್ನ ಬಿಜೆಪಿಯ ತೆಕ್ಕೆಗೆ ಇವತ್ತು ನಮ್ಮ ಜನ ಕೊಟ್ಟಿದ್ದಾರೆ ಅಂತಂದ್ರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಅದು ಬಿಜೆಪಿಯ ಸರ್ಕಾರ. ಬಂಧುಗಳೇ, ಒಂದೆರಡು ಮಾತು ನಮ್ಮ ಯಡಿಯೂರಪ್ಪ ಸಾಹೇಬರ ಬಗ್ಗೆ ಹೇಳಬೇಕು. 2008 ಅವರು ಮುಖ್ಯಮಂತ್ರಿ ಆಗಿದ್ರು, ಬಡವರ ಮನೆಯಲ್ಲಿ ಒಂದು ಹೆಣ್ಮಗಳು ಹುಟ್ಟಿತು ಅಂತ ಹೇಳಿದ್ರೆ ಅವಳ ಮನೆಗೆ ಬಾರಲ್ಲ, ಅವಳ ಮನೆ ಭಾಗ್ಯಲಕ್ಷ್ಮಿ ಅಂತ ಹೇಳಿ ಭಾಗ್ಯಲಕ್ಷ್ಮಿ ಯೋಜನೆ ತಂದವರು ನಮ್ಮ ಯಡಿಯೂರಪ್ಪ ಸಾಹೇಬರು. ಮೊಬ್ಬ ಮನೆಯಲ್ಲಿ ಹಿರಿಯರು ಇರ್ತಾರೆ, ಮಕ್ಕಳು ನೋಡ್ಕೊಳ್ಳೋದಿಲ್ಲ, ಅಂತ ಮಕ್ಕಳು ಕೂಡ ತಂದೆ ತಾಯಿಯಿಂದ ನಿರ್ಲಕ್ಷ್ಯ ಮಾಡಿದ್ರೆ ಸರ್ಕಾರಕ್ಕೆ ಅವರು ನೋಡ್ಕೊಳ್ಬೇಕಾದಂತ ಸಾಮಾಜಿಕ ಜವಾಬ್ದಾರಿ ಇದೆ ಅಂತ ಹೇಳಿ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ತಂದವರು ಯಾರಪ್ಪ ಅಂತಂದ್ರೆ ಅದು ನಮ್ಮ ಯಡಿಯೂರಪ್ಪ ಸಾಹೇಬ್ರೆ. ಒಂದು ಪಂಚಾಯತಿಗೆ 5-10 ಮನೆ ಕೊಡೋರು,
ಬಡವರಿಗೆ ಮನೆ ಕಟ್ಟಿಸ್ಕೊಳ್ಳೋದಕ್ಕೆ. ಆದ್ರೆ ನಮ್ಮ ಯಡಿಯೂರಪ್ಪ ಸಾಹೇಬರು ಬಂದು ಬಸವಾಸದ ಯೋಜನೆಯನ್ನು ತಂದು ಒಂದೊಂದು ಪಂಚಾಯತ್ಗೆ 100-150 ಮನೆಯನ್ನು ಕಟ್ಕೊಟ್ಟವ್ರು ಯಾರಪ್ಪ ಅಂತ ಹೇಳಿದ್ರೆ ಮತ್ತೆ ನಮ್ಮ ನಂತರ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿ, ಅಧಿಕಾರ ನಮ್ಮೊಳಗೆ ಅಹಂಕಾರ ಮದ ತರಬಾರದು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ದರ್ಪ ಅಹಂಕಾರ ಮದ ತೋರಿಸಿದೆ, ಅದರ ಪರಿಣಾಮ ಈಗ ಅಧೋಗತಿಗೆ ಇಳಿದಿದ್ದಾರೆ. ಗಾಂಧಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಗಾಂಧಿ ಚಿಂತನೆಗಳನ್ನು ಮರೆಯಿತು. ಪ್ರಜಾಪ್ರಭುತ್ವದ ಪರಿಕಲ್ಪನೆ ಜಾರಿಗೆ ತಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋವನ್ನು ಕಾಂಗ್ರೆಸ್ ಚುನಾವಣೆಯಲ್ಲಿ ಬಳಸಿಕೊಳ್ತು. ಗೋವು, ಜೋಡೆತು, ಹಸು, ಕರುವಿನ ಚಿಹ್ನೆಯನ್ನು ಕಾಂಗ್ರೆಸ್ ಬಳಸಿಕೊಂಡಿತ್ತು. ಗೋವು ಭಕ್ಷಕರು, ಹಂತಕರ ಬೆನ್ನಿಗೆ ಕಾಂಗ್ರೆಸ್ ನಿಂತುಕೊಂಡಿತು. ಈ ಮೂರು ಶಾಪಗಳ ಕಾರಣಕ್ಕೆ ಕಾಂಗ್ರೆಸ್ ಹಿನ್ನಡೆ ಅನುಭವಿಸಿದೆ ಎಂದು ಕಾಂಗ್ರೆಸ್ ವಿರುದ್ಧ ಕುಟುಕಿದ್ರು. ಸವಾಲನ್ನು ಸ್ವೀಕಾರ ಮಾಡಿ ಪಂಚಾಯತ್ಗಳಲ್ಲಿ ನಮ್ಮ ವಿಚಾರಧಾರೆಯ ಆಧಾರದಲ್ಲಿ ಗೆಲುವನ್ನು ಸಾಧಿಸಿರತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ಅಭಿನಂದನೆಗಳು. ಮಾಧ್ಯಮದ ಮಿತ್ರ, ಮೊನ್ನೆ ನಡೆದಿರುವಂತಹ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳಾಗಿ 16 ವರ್ಷಗಳ ಪಾರ್ಟಿಯ ಕಾರ್ಯವನ್ನು ಮಾಡ್ತಾ ರಾಜಕಾರಣದಲ್ಲಿ ಕೆಲಸವನ್ನು ಮಾಡ್ತಾ ಇರತಕ್ಕಂಥ ಕಾರ್ಯಕರ್ತ ಅವರವರ ಕ್ಷೇತ್ರದಲ್ಲಿ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷೇತರಾಗಿ ಸ್ಪರ್ಧೆಯನ್ನು ಮಾಡಿದರು. ಆದರೆ ಭಾರತೀಯ ಜನತಾ ಪಾರ್ಟಿಯ ಅಭಿವೃದ್ಧಿಯ ವಿಚಾರ ಚಿಂತನೆಗಳನ್ನು ಇಟ್ಕೊಂಡು ಆ ಕ್ಷೇತ್ರದಲ್ಲಿ ಜನರ ಮತವನ್ನು ಒಲಿಯುವಂಥ ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವು ಮೈಸೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಆಗಿದೆ. ಅಂತ ಗೆದ್ದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತದಾನ ಮಾಡಿರ್ತಕ್ಕಂಥ ಮತದಾರ ಬಂಧುಗಳಿಗೂ ಅಭಿನಂದನೆ. 16 ಜನ ಪ್ರಯತ್ನವನ್ನು ಚುನಾವಣೆಯನ್ನು ಎದುರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ, ಸೋಲನ್ನು ಕಂಡಿದ್ದಾರೆ, ಆದರೆ ಸೋಲನ್ನು ಸವಾಲಾಗಿ ಮೆಟ್ಟಿದ್ದಾರೆ. ಸೋಲು ಭಾರತೀಯ ಜನತಾ ಪಾರ್ಟಿಗೆ ಮೊದಲಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಸೋತಿದ್ದಾರೆ, ಲಾಲ್ ಕೃಷ್ಣ ಅಡ್ವಾಣಿ ಅವರು ಸೋತಿದ್ದಾರೆ. ಎರಡು ಸ್ಥಾನದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ. ಎರಡು ಸ್ಥಾನದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯನ್ನು ಯಡಿಯೂರಪ್ಪ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ತರತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಸವಾಲನ್ನು ಸ್ವೀಕಾರ ಮಾಡಿರ್ತಕ್ಕಂಥ ನಾಯಕರ ಮುಂದೆ ಬಂದಿರತಕ್ಕಂಥವ್ರು. ಹಾಗಾಗಿ ಸೋತವರು ಮುಂದಿನ ದಿನಗಳಿಗೆ ನಮಗೆ ಪಂಚಾಯತ್ ಸದಸ್ಯರು ಯಾರು ಹೇಳಿದ್ರೆ ಅವರೇ ಅದಕ್ಕೋಸ್ಕರ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಜಗನ್ನಾಥರಾವ್ ಜೋಶಿಯವರು ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಮಾತಾಡ್ತಿದ್ರು. ಒಂದ್ಸರಿ ಅವರಿಗೆ ವಿಧಾನಸಭೆಯೊಳಗೆ ಮಾತಾಡುವ ಅವಕಾಶವನ್ನು ಹಿರಿಯರು ಕೊಟ್ಟಿದ್ರಂತೆ. ಎಲ್ಲ ಶಾಸಕರನ್ನ ಸೇರಿಸಿ ಅವ್ರು ಮಾತಾಡಿದ್ರು. ಮಾತಾಡಿದಾಗ ಬಹಳ ಸುಂದರವಾಗಿ ಹೇಳಿದರು, ಮಕ್ಕಳ ನಿಮಗಿಂತ ತಿಳಿದವರು, ನಿಮಗಿಂತ ಜ್ಞಾನಿಗಳು, ನಿಮಗಿಂತ ಅನುಭವಗಳು, ನಿಮಗಿಂತ ಒಳ್ಳೆಯವರು, ಬಹಳಷ್ಟು ಜನ ಹೊರಗಿದ್ದಾರೆ, ನಿಮ್ಮ ಹಣೆ ಬರ ಚೆನ್ನಾಗಿದೆ, ಅದಕ್ಕೋಸ್ಕರ ಒಳಗಿದ್ದೀರಿ, ಅವರನ್ನು ನೋಡಿ ಸ್ವಲ್ಪ ಕಲಿಯಿರಿ, ಅವರನ್ನು ನೋಡಿ ಕೆಲಸ ಮಾಡಿ. ಯಾಕೆ ಇವರು ಉಲ್ಲೇಖ ಮಾಡಿದೆ? ನಮಗೂ ಅಷ್ಟೇನೆ, ಜನಾಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ, ನಾವು ಭಾರತೀಯ ಜನತಾ ಪಾರ್ಟಿಯ ವಿಚಾರಧಾರೆಯ ಸಿದ್ಧಾಂತದ ಆಧಾರದಲ್ಲಿ ಕೆಲಸ ಮಾಡೋರು ಅಂತ. ಜನಾಶೀರ್ವಾದ, ನಮ್ಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಮಾಡ್ತೀರಿ ಅಂತ. ಹಾಗಾಗಿ ಅಧಿಕಾರ ಅದು ಅಹಂಕಾರ ಬರಬಾರ್ದು, ಅಧಿಕಾರ ಅದು ದರ್ಪಕ್ಕೆ ಕಾರಣ ಆಗಬಾರ್ದು, ಅಧಿಕಾರ ಅದು ಮದ ಮೇರಿಸಬಾರ್ದು. ಇದಕ್ಕೆ ಉದಾಹರಣೆ ಕಾಂಗ್ರೆಸ್. ಕಾಂಗ್ರೆಸ್ ಅಧಿಕಾರ ಇದ್ದಾಗ ದರ್ಪವನ್ನು ತೋರಿಸಿದೆ, ಕಾಂಗ್ರೆಸ್ ಅಧಿಕಾರ ಇದ್ದಾಗ ಅಹಂಕಾರವನ್ನು ತೋರಿಸಿದೆ, ಕಾಂಗ್ರೆಸ್ ಅಧಿಕಾರ ಇದ್ದಾಗ ಮದವನ್ನು ತೋರಿಸಿದೆ. ಇದನ್ನ ಎಲ್ಲವನ್ನ ಬಿಟ್ಟು ಒಬ್ಬ ನಗರ ಪಂಚಾಯತ್ ಸದಸ್ಯನಾದವ ಜನಸೇವೆಯನ್ನು ಮಾಡ್ತಾ, ಜನಸಾಮಾನ್ಯರ ವಿಚಾರಗಳಿಗೆ ಹೋರಾಟವನ್ನು ಹಚ್ಚಿದ, ಜನರ ಸಮಸ್ಯೆಗಳಿಗೆ ಕಿಚ್ಚನ್ನು ಹಚ್ಚಿ ವಿಧಾನಸಭೆಯ ಒಳಗೆ ಪ್ರವೇಶ ಮಾಡಿ, ವಿಧಾನಸಭೆಯಿಂದ ನಗರ ಪಂಚಾಯತ್ನಿಂದ ವಿಧಾನಸಭೆಗೆ, ವಿಧಾನಸಭೆಯಲ್ಲಿ ಶಬ್ದವನ್ನು ಮೊಳಗಿಸಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರೆ ಅದಕ್ಕೆ ಸನ್ಮಾನ್ಯ ಯಡಿಯೂರಪ್ಪ ಉದಾಹರಣೆ. ಹಾಗಾಗಿ ನಮಗೆ ಆದರ್ಶ ಯಾರು? ಭಾರತೀಯ ಜನತಾ ಪಾರ್ಟಿಯ ಪಂಚಾಯತ್ ಸದಸ್ಯರಿಗೆ ಆದರ್ಶ ಸನ್ಮಾನ್ಯ ಯಡಿಯೂರಪ್ಪ ಇಲ್ಲಿದ್ದಾರೆ. ಒಬ್ಬ ನಗರ ಪಂಚಾಯತ್ ಸದಸ್ಯನಾಗಿ ಇವತ್ತು ಎತ್ತರದ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗಿದ್ದಾರೆ. ಅಧಿಕಾರ ಸಿಕ್ಕಾಗ ಹೇಗೆ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಇವತ್ತು ಅಧಿಕಾರದ ಮುಖಾಂತರವಾಗಿ ಕರ್ನಾಟಕವನ್ನೇ ಅಭಿವೃದ್ಧಿಯತ್ತ ತಗೊಂಡು ಹೋಗಿದ್ದಾರೆ, ರಾಷ್ಟ್ರದಲ್ಲಿ ಮುನ್ನಡೆದ ರಾಜ್ಯವನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇದೇ ನಮಗೆ ಸಾಕ್ಷಿ ಇದೆ. ಹಾಗಾಗಿ ನಮ್ಮೆಲ್ಲ ಪಂಚಾಯತ್ ಸದಸ್ಯರಿಗೆ ಇದು ಸಾಕ್ಷಿ. ಅದಕ್ಕೋಸ್ಕರ ಈ ಗ್ರಾಮ ಸ್ವರಾಜ್ ಯಾತ್ರೆ, ಗ್ರಾಮ ಸ್ವರಾಜ್ ಯಾತ್ರೆಯನ್ನು ಚುನಾವಣೆ ಮುಂಚೆ ಮಾಡಿದ್ದೇವೆ ನಾವು. ಪಂಚರತ್ನ ಮತ್ತು ಪಂಚಸೂತ್ರಗಳ ಆಧಾರದಲ್ಲಿ ಪಂಚಾಯತ್ ಚುನಾವಣೆಯಿಂದ ಎದುರಿಸಿದೆವು. 3 ತಿಂಗಳ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನವನ್ನು ಮಾಡಿತು. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಅಭಿವೃದ್ಧಿಯ ಚಿಂತನೆಗಳ ಕಾರ್ಯ, ಸನ್ಮಾನ್ಯ ಯಡಿಯೂರಪ್ಪ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯ ಕಾರ್ಯಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಮುಕ್ತ ಆಗಿದೆ. ಭಾರತೀಯ ಜನತಾ ಪಾರ್ಟಿಯ 45,000 ಜನ ಪಂಚಾಯತ್ ಸದಸ್ಯರಾಗಿದ್ದಾರೆ. 45,000 ಜನ ಪಂಚಾಯತ್ ಸದಸ್ಯರಾಗಿದ್ದಾರೆ. ಹಾಗಾಗಿ ಹೇಳಿದ್ರೆ ಇವತ್ತು ನಮಗೆ ಆದರ್ಶ ಯಡಿಯೂರಪ್ಪ ಇದ್ದಾರೆ. ಬಂಧುಗಳ ಯೋಚನೆ ಮಾಡಿ, ಇವತ್ತು ಕಾಂಗ್ರೆಸ್ ಸಮಯದ ಅಭಾವ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡಿ ತೆರಳಬೇಕಾಗಿದೆ. ಆದರೆ ಕಾಂಗ್ರೆಸ್ ಯಾಕೆ ಹೀಗೆ ಹಿನ್ನಡೆಯನ್ನು ಕಂಡಿತು? ಯಾವ ಕಾಂಗ್ರೆಸ್? ಈ ದೇಶದಲ್ಲಿ 1993
ಇಸ್ವಿಯ ಒಳಗಡೆ ಈ ದೇಶದಲ್ಲಿ 1900 ಜನ ಕಾಂಗ್ರೆಸ್ ಶಾಸಕರಿದ್ದರು. ಆಗ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದದ್ದು 100, ಇವತ್ತು ಪರಿವರ್ತನೆ ಆಗಿದೆ. ದೇಶದಲ್ಲಿ 1900 ಜನ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ, ಕೇವಲ 700 ಜನ ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ಇಂದಿರಾ ಗಾಂಧಿಯ ಕಾಲಘಟ್ಟದಲ್ಲಿ ಲೈಟ್ ಕಂಬವನ್ನು ಕಾಂಗ್ರೆಸ್ ಅಲ್ಲಿ ನಿಲ್ಲಿಸಿದ್ರೆ ಗೆಲ್ಲುತ್ತೆ ಅನ್ನುವಂತ ಮಾತಿತ್ತು. ಇವತ್ತು ಮೋದಿಯ ಕಾಲಘಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಮಾನ್ಯ ಕಾರ್ಯಕರ್ತನನ್ನು ನಿಲ್ಲಿಸಿದ್ರು ಗೆಲ್ಲುತ್ತೆ ಅನ್ನುವಂತ ವಿಶ್ವಾಸ ಇವತ್ತು ಜನತೆಗೆ ಬಂದಿದೆ. ಹಾಗಾಗಿ ಇವತ್ತು ದೇಶದಲ್ಲಿ ಪರಿವರ್ತನೆ ಆಗಿದೆ. ಯಾಕೆ? ಕಾಂಗ್ರೆಸ್ಗೆ 3 ಶಾಪಗಳು ತಟ್ಟಿದ್ದಾವೆ. 3 ಶಾಪಗಳು. ಒಂದು, ಯಾವ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಈ ದೇಶವನ್ನು ರಾಷ್ಟ್ರ ರಕ್ಷಣೆ ಮಾಡೋದಕ್ಕೋಸ್ಕರ ಮಹಾತ್ಮ ಗಾಂಧಿ ಹೋರಾಟವನ್ನು ಮಾಡಿದ್ರ? ಯಾವ ಗಾಂಧಿ ಅಹಿಂಸಾ ವಿಚಾರಧಾರೆ ಮುಖಾಂತರ ಜನಸಾಗರವನ್ನು ಸೇರಿಸಿದ್ರ? ಯಾವ ಗಾಂಧಿ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನು ಕೊಟ್ರ? ಆ ಗಾಂಧಿ ವಿಚಾರಧಾರೆಯ ಅಡಿಯಲ್ಲಿ ಕಾಂಗ್ರೆಸ್ ಮತವನ್ನು ಪಡೆಯಿತು, ಗಾಂಧಿಯ ಭಾವಚಿತ್ರವನ್ನು ಹಿಡಿದು ಮತವನ್ನು ಪಡೆಯಿತು. ಆದರೆ ಅಧಿಕಾರದ ಸುದೀರ್ಘವಾಗಿರ್ತಕ್ಕಂಥ 70 ವರ್ಷಗಳ ಕಾಲಘಟ್ಟದಲ್ಲಿ ಗಾಂಧಿ ವಿಚಾರಧಾರೆಯನ್ನು ಮರೆಯಿತು, ಗ್ರಾಮ ಸ್ವರಾಜ್ಯವನ್ನು ಮರೆಯಿತು, ರಾಮರಾಜ್ಯದ ಪರಿಕಲ್ಪನೆಯನ್ನು ಮರೆಯಿತು. ಆದರೆ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಗಾಂಧಿ ಚಿಂತನೆಯಿಂದ ಅಧಿಕಾರಕ್ಕೆ ತಂದವರು ಪ್ರಧಾನಿ ನರೇಂದ್ರ ಮೋದಿಯವರು, ಪ್ರಧಾನಿ ನರೇಂದ್ರ ಮೋದಿಯವರು. ಹಾಗಾಗಿ ಆದರ್ಶ ಗ್ರಾಮದ ಪರಿಕಲ್ಪನೆಯ ಅಡಿಯಲ್ಲಿ, ಗ್ರಾಮ ಸ್ವರಾಜ್ಯದ ಚಿಂತನೆಯ ಅಡಿಯಲ್ಲಿ ಒಂದೊಂದು ಗ್ರಾಮ ಪಂಚಾಯತ್ಗಳಿಗೆ 15ನೇ ಹಣಕಾಸು ಆಯೋಗದ ಅಡಿಯಲ್ಲಿ 1,000,000,000 ರೂಪಾಯಿಗಳನ್ನು ಕೊಡತಕ್ಕಂಥ ತೀರ್ಮಾನವನ್ನು ಇವತ್ತು ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಹಾತ್ಮ ಗಾಂಧಿ ಚಿಂತನೆಯಿಂದ ಅನುಷ್ಠಾನಕ್ಕೆ ತರುವಂತಹ ಪ್ರಯತ್ನಗಳನ್ನು ಮಾಡಿದ್ದಾರೆ. ಎರಡನೇದು, ಯಾವ ಈ ದೇಶ ಶ್ರೇಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದ ಚಿಂತನೆ ಇರತಕ್ಕಂಥ ರಾಷ್ಟ್ರ, ಪ್ರಜಾಪ್ರಭುತ್ವದ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆಗಳನ್ನ ಸಾಕ್ಷಿಭೂತ ಮಾಡಿದವರು ಅಂಬೇಡ್ಕರ್ ಅವರು, ಡಾಕ್ಟರ್ BR ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟರು. ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಧಾರದಲ್ಲಿ ಒಬ್ಬ ಚಾ ಮಾರುವ ಹುಡುಗ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಬಲ್ಲ ಅನ್ನುವುದಕ್ಕೆ ಕಾರಣ ಅದು ಅಂಬೇಡ್ಕರ್ ಅವರ ಚಿಂತನೆ, ಅಂಬೇಡ್ಕರ್ ಅವರ ಚಿಂತನೆ. ಜಗತ್ತಿನಲ್ಲೇ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಕೊಟ್ಟರು. ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕಾಂಗ್ರೆಸ್ ಹಾಕಿತು, ತನ್ನ ಚುನಾವಣೆಯ ಮತಭೇದಗೋಸ್ಕರ ಫೋಟೋವನ್ನು ಹಾಕಿತು. ಆದರೆ ಅದೇ ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನು 2 ಬಾರಿ ಚುನಾವಣೆಯಲ್ಲಿ ಸೋಲಿಸಿತು. ಅದೇ ಕಾಂಗ್ರೆಸ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಅನ್ನು ಹಾಕಿತು. ಅದೇ ಕಾಂಗ್ರೆಸ್ ಅಂಬೇಡ್ಕರ್ ಅವರು ನಿಧನ ಆದಾಗ ದೆಹಲಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡುವುದಕ್ಕೂ ಬಿಡಲಿಲ್ಲ, ಅವರಿಗೆ ಕ್ಷೇತ್ರವನ್ನು ಕೊಡಲಿಲ್ಲ. ಆದರೆ ಅದೇ ಅಂಬೇಡ್ಕರ್ಗೆ ಪಂಚತೀರ್ಥಗಳನ್ನು ನಿರ್ಮಾಣ ಮಾಡಿದವರು ನರೇಂದ್ರ ಮೋದಿ ಅಂಬೇಡ್ಕರ್ ಅವರಿಗೆ ಗೌರವ. ಆ ಕಾಂಗ್ರೆಸ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಲಿಲ್ಲ. ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟಿರ್ತಕ್ಕಂಥ ವಾಜಪೇಯಿ ಇದರಲ್ಲಿ VP Singh ಸರ್ಕಾರದ ಅಡಿಯಲ್ಲಿ ಕೊಡಬೇಕಾಯಿತು. ಆದರೆ ಕಾಂಗ್ರೆಸ್ ಅಂಬೇಡ್ಕರ್ಗೆ ಗೌರವವನ್ನು ಕೊಡಲಿಲ್ಲ, ಆದರೆ ಅಂಬೇಡ್ಕರ್ ಭಾವಚಿತ್ರದಲ್ಲಿ ಮತವನ್ನು ಪಡೆಯಿತು. ಹಾಗಾಗಿ ಎರಡನೇ ಶಾಪ ಅಂಬೇಡ್ಕರ್ ಶಾಪ. ಮೂರನೇ ಶಾಪ ಈ ದೇಶದ ಭಾವನೆಗಳು. ಗೋಮಾತೆ ನಮ್ಮ ತಾಯಿ, ಅವಳು ಶ್ರೇಷ್ಠವಾಗಿರ್ತಕ್ಕಂಥ ನಮ್ಮ ತಾಯಿ ಅನ್ನತಕ್ಕಂಥ ಸಂಸ್ಕೃತಿಯವರು. ಅದೇ ಕಾಂಗ್ರೆಸ್ 16 ಚುನಾವಣೆಗಳಲ್ಲಿ ಗೋಮಾತೆಯ ಚಿಹ್ನೆಯ ಅಡಿಯಲ್ಲಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿತ್ತು. ಹಸು ಕರುವಿನ ಮಧ್ಯೆ ಚಿಹ್ನೆ ಇತ್ತು, ಜೋಡೆತ್ತಿನ ಚಿಹ್ನೆಗಳು ಕಾಂಗ್ರೆಸ್ ಅಲ್ಲಿತ್ತು. ಆದರೆ ಅದೇ ಕಾಂಗ್ರೆಸ್ ಹಸು ಕರುವನ್ನು ಮರೆಯಿತು, ಹಸು ಕರು ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಿತ್ತು. ಆದರೆ ಆ ಕಾಂಗ್ರೆಸ್ ಹಸು ಕರುವನ್ನು ಮರೆಯಿತು, ಹಸು ಹಂತಕರಿಗೆ ಗೋ ಹಂತಕರಿಗೆ ಬೆಂಗಾವಲಾಗಿ ನಿಂತಿತು. ಅಷ್ಟೇ ಯಾಕೆ? ಗೋ ಮಾಂಸವನ್ನೇ ನಾವು ತಿಂತೇವೆ ಅನ್ನುವುದರ ಮುಖಾಂತರ ಕಾಂಗ್ರೆಸ್ ಈ ದೇಶದ ಸಂಸ್ಕೃತಿಗೆ ಅವಮಾನವನ್ನು ಮಾಡಿತು. ಆದರೆ ಈ ದೇಶದ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ಗೋ ಹತ್ಯಾ ನಿಷೇಧ ಕಾನೂನು ತಂದವರು ಸನ್ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ವರೆಗೂ ಪ್ರಜಾಪ್ರಭುತ್ವದ ಸಂಸ್ಥೆಗಳಿವೆ. ಗ್ರಾಮ ಪಂಚಾಯಿತಿ ಪ್ರಜಾಪ್ರಭುತ್ವದ ಬುನಾದಿ. 50% ಮಹಿಳೆಯರು ಗೆದ್ದು ಬಂದಿದ್ದಾರೆ. ಶಿಕ್ಷಣ ಪಡೆಯದವರು ಗೆದ್ದಿದ್ದಾರೆ. ಅಧಿಕಾರ ನಡೆಸೋದು ಹೇಗೆ ಅಂತ ತಿಳುವಳಿಕೆ ಕೊಡಬೇಕು. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ವರೆಗೂ ನಾವೇ ಇದ್ದೇವೆ. ಆ ಮೂಲಕ ದಾಖಲೆ ನಿರ್ಮಿಸಿದ್ದೇವೆ. ದಕ್ಷಿಣ ಭಾರತದಲ್ಲಿ BJPಗೆ ಉತ್ತಮ ಸಂಘಟನೆ ಇದೆ. ಈ ಬೆಳವಣಿಗೆಯಲ್ಲಿ ಯಡಿಯೂರಪ್ಪ ಅವರ ಪಾತ್ರವೂ ಮುಖ್ಯವಾಗಿದೆ ಅಂತ ಸಂಸದ ವಿಶ್ರೀನಿವಾಸ್ ಪ್ರಸಾದ್ BJPಯನ್ನ ಹಾಡಿ ಹೋಗಿದ್ರು. ಮುಖ್ಯವಾಗಿ ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆ ನೆನಪು ಮಾಡಿಕೊಡ್ತಕ್ಕಂಥ ನಾವುಗಳು ಕೂಡ ಅದನ್ನು ನೆನೆಸ್ಕೋಬೇಕು. ಜನಪ್ರತಿನಿಧಿಗಳು ನಾವು ಜನಸೇವಕರಾಗೂ ಕೂಡ ಕೆಲಸ ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಯೋಚನೆ ಮಾಡಬೇಕು. ಹಾಗಾಗಿ ತುಂಬ ಅರ್ಥ
ಕಲ್ಪಿತವಾಗಿರ್ತಕ್ಕಂಥ ಈ ಪದ ಏನಿದೆ ಜನಸೇವಕ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಪಾರ್ಲಿಮೆಂಟಿಂದ ಪಂಚಾಯತಿವರೆಗೂ ಕೂಡ ನಮ್ಗೆ ಅಧಿಕಾರ ಇದೆ, ಸಂಸ್ಥೆಗಳಿದೆ, ಪ್ರಜಾಪ್ರಭುತ್ವ ಸಂಸ್ಥೆಗಳು. ನಮಗೆ ಲೋಕಸಭೆಗೆ ಪಾರ್ಲಿಮೆಂಟ್ಗೆ ಎಷ್ಟು ಜವಾಬ್ದಾರಿ ಇದೆಯೋ, ಹೇಗೆ ಚುನಾಯಿತರಾಗ್ತೀವೋ ಅದೇ ರೀತಿ ಗ್ರಾಮ ಪಂಚಾಯತಿ ಕೂಡ ಇದೆ. ನಾನು ಯೋಚನೆ ಗ್ರಾಮ ಪಂಚಾಯತಿನೂ ಕೂಡ ಒಂದು ಪ್ರಜಾಪ್ರಭುತ್ವ ಸಂಸ್ಥೆ, ಅದಕ್ಕೆ ಆದಂಥ ಜವಾಬ್ದಾರಿ ಇದೆ ಇರ್ತಕ್ಕಂಥದ್ದು, ಬಹಳ ದೊಡ್ಡ ಜವಾಬ್ದಾರಿ ಇದೆ ಅವರಿಗಿರ್ತಕ್ಕಂಥದ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರಜಾ ಸಂಸ್ಥೆಗಳಲ್ಲಿ ಅದು ಬುನಾದಿಯಾಗಿರ್ತಕ್ಕಂಥದ್ದು ಕೂಡ. ಅದೇ ಒಂದು ವಿಶೇಷ ಅಂತ ಹೇಳಿದ್ರೆ ಇದು ಪಕ್ಷೇತರವಾದಂಥ ಚುನಾವಣೆ, ಇದರಲ್ಲಿ ಪಕ್ಷೇತರವಾದಂಥ ಚುನಾವಣೆ. ಅಲ್ಲಿ ಆಯ್ಕೆ ಆಗ್ತಕ್ಕಂಥ ಸದಸ್ಯರು ಯಾವ ಪಕ್ಷಕ್ಕೂ ಕೂಡ ಸೇರಿರ್ತಕ್ಕಂಥವ್ರನ್ನ ಅಲ್ಲಿ ಚುನಾವಣೆ ಆದ್ಮೇಲೆ ಗುರುತಿಸ್ಕೊಳ್ತಾರೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು ಅವನ್ನ ಚುನಾವಣೆಗೆ ನಿಲ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆ ಬೆಂಬಲ, ಚುನಾವಣೆಯಲ್ಲಿ ನಿಂತ ಮೇಲೆ ಅವ್ರಿಗೆ ಬೆಂಬಲವನ್ನು ಕೊಡ್ತಾರೆ, ಚುನಾವಣೆಯಲ್ಲಿ ಗೆದ್ದು ಬರ್ತಕ್ಕಂಥ ರೀತಿಯಲ್ಲಿ ಸಹಾಯ ಮಾಡ್ತಾರೆ ಅವ್ರಿಗೆಲ್ಲರೂ ಕೂಡ. ಹಾಗಾಗಿ BJPಯಿಂದ ಬೆಂಬಲ ಕೊಟ್ಟಿರ್ತಕ್ಕಂಥ, ಸಹಾಯ ಮಾಡಿರ್ತಕ್ಕಂಥ BJPಯ ಕಾರ್ಯಕರ್ತರುಗಳು ನಿಂತಿರ್ತಕ್ಕಂಥ ಹೆಚ್ಚು ಸ್ಥಾನಗಳನ್ನು ಇವತ್ತು ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯತಿಗಳಿಗೆ ಗೆದ್ದಿರ್ತಕ್ಕಂಥ ಸದಸ್ಯರು ಇರುತ್ತಿದ್ದಾರೆ, ಅವರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಈ ಸಮಾರಂಭ ಮೈಸೂರಿನಿಂದ ಪ್ರಾರಂಭ ಆಗ್ತಾ ಇದೆ. 30 ಜಿಲ್ಲೆಗಳನ್ನು ಕೂಡ ಮಾಡಬೇಕು ಅಂತ ಹೇಳಿ ಇವತ್ತಿನ ಈ ಸಮಾರಂಭವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆಯನ್ನು ಇಲ್ಲಿಂದ ನೆರವೇರಿಸ್ತಾ ಇರ್ತಕ್ಕಂಥವ್ರು ಹೆಚ್ಚಿಗೆ ಮಾತನಾಡಲಿ. ಕೆಲವು ಮುಖ್ಯಮಂತ್ರಿಗಳು ಕಾರ್ಯನಿಮಿತ್ತ ಈಗ ಬೆಂಗಳೂರಿಗೆ ಹೋಗಬೇಕಾಗಿದೆ. ನಾನು ಇವತ್ತು ಕೇಳಿದ ಎರಡು ನಿಮಿಷ ಮೂರು ನಿಮಿಷಗಳ ಕಾಲ ಮಾತ್ರ ಮಾತಾಡ್ತೇನೆ. ಮತ್ತೆ ನಾನು ಚಾಮರಾಜನಗರ ಮೂರುಗಂಟೆಯಲ್ಲಿ ಇದೇ ರೀತಿ ಜನಸೇವಕ ಸಮಾರಂಭ ಕೂಡ ಇದೆ, ನೀವು ಮಾಡಿಲ್ಲ ಬರ್ತಾ ಇದ್ದಾರೆ, ಅಲ್ಲಿ ಹೋಗಬೇಕಾಗಿದೆ. ಆದರೆ ಇದರಲ್ಲಿ ಒಂದು ವಿಶೇಷ ನಾವು ಅರ್ಥ ಮಾಡ್ಕೋಬೇಕು, ಗ್ರಾಮ ಪಂಚಾಯತ್ ಸದಸ್ಯರು ಬಹಳ ಶಿಕ್ಷಣ ಇಲ್ಲದೆ ಇರ್ತಕ್ಕಂಥ ವಿದ್ಯಾರ್ಥಿ ಇರ್ತಕ್ಕಂಥವ್ರು ಕೇಳ್ತಿದ್ದಾರೆ. 50% ಮಹಿಳೆಯರ ಜೊತೆ ಬಂದಿದ್ದಾರೆ, ಅರ್ಥ ಮಾಡ್ಕೋಬೇಕಲ್ಲ ಅವ್ರೆಲ್ಲರಿಗೂ ಕೂಡ ತಿಳುವಳಿಕೆ ಕೊಡಬೇಕು. ನಾವೀಗೆ ಮುಖ್ಯವಾಗಿ ಒಂದು ಪಂಚಾಯಿತಿ ಅಂತ ಹೇಳಿದ್ರೆ ಅಧಿಕಾರ ವಿಕೇಂದ್ರೀಕರಣದಲ್ಲಿ ಬಹಳ ಜವಾಬ್ದಾರಿ ಇದೆ. ಅಲ್ಲಿಗೆ ನಾವು ಚೇರ್ಮನ್ ಅವರ ಪಂಚಾಯತಿಗೆ ಉಪ ಚೇರ್ಮನ್ ಅವರನ್ನ ಆಯ್ಕೆ ಮಾಡ್ತೇವೆ, ಅಲ್ಲಿಗೆ ಅಧಿಕಾರಿಗಳು PDO ಕೊಡ್ತೇವೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಹೇಳುವ ಪ್ರತಿ ಗ್ರಾಮ ಕಾರ್ಯದರ್ಶಿಗಳು ಇರ್ತಾರೆ, ಅಲ್ಲಿಗೆ ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಎಷ್ಟೇ ಇರ್ತಾರೆ. ಒಂದು ಪಂಚಾಯತಿಗೆ ಎಷ್ಟು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅಂದರೆ ಸರಿಯಾಗಿ ಅದನ್ನು ಉಪಯೋಗ ಪಡ್ತಕ್ಕಂಥ ರೀತಿಯಲ್ಲಿ ಅವ್ರಿಗೆ ಶಿಕ್ಷಣವನ್ನು ಕೊಡಬೇಕಲ್ಲ ಅಂದರೆ ಅವ್ರಿಗೆ ಹೇಳ್ಕೊಡ್ಬೇಕು. ಅವರಿಗೆ ಬಹಳಷ್ಟು ಜನ ನಾನು ನಿನ್ನೆ ನಂಜನಗೂಡು ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಉದ್ದೇಶ ಮಾತನಾಡ್ತಾ ಇದ್ದೀನಿ, ಹೇಳಿದ್ದಾರೆ ಕಿವಿ ಮಾಡಿದೆ ಬಹಳ ಜನ. ಯಾಕೆಂದ್ರೆ 50% ಮಹಿಳೆಯರು 50% ಪುರುಷರು ಇರ್ತಕ್ಕಂಥವ್ರು, ಪ್ರತಿ ಜನ ಅವರೆಲ್ಲ ಕೂಡ ಶಿಕ್ಷಿತರಲ್ಲ ಇರ್ತಕ್ಕಂಥವ್ರೆಲ್ಲರೂ ಕೂಡ ಅವ್ರಿಗೆ ಅರ್ಥ ಮಾಡಿಸ್ಕೋಬೇಕು. ನಿರಂತರ ಸುದ್ದಿಗಾಗಿ News 101 YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.